ನಮ್ಮಮ್ಮ ನಿನಗೆ ಡಾಫ್ ಕೊಟ್ರಲ್ಲ ಅದು ನಮ್ಮ ಅಜ್ಜಿ ಮುತ್ತಜ್ಜಿ ಹಾಕೊಂಡು ಬಿಟ್ಟಿರೋದು ಅದನ್ನು ಕಿತ್ಕೊಂಡ್ಬಿಟ್ಟೆ ನೀನು ನಮ್ಮ ಅಣ್ಣ ನಿತ್ಯಕ್ಕೆನ ಮದುವೆ ಆಗಬೇಕಾಗಿತ್ತು ಅವರಿಂದನು ನೀನು ಕಿತ್ಕೊಂಡ್ಬಿಟ್ಟೆ ನಿನ್ ಯೋಗ್ಯತೆಗೆ ನೀನು ಸಿಗೋದಲ್ಲ ಸೆಕೆಂಡ್ ಹ್ಯಾಂಡ್ ಅಲ್ವಾ ವಾವ್ ಸೂಪರ್ ಆಗಿ ಮಾತಾಡ್ತಿದ್ಯಾ ಜಾನು ಸಕ್ಕತ್ತ ಕೊಡ್ತಾ ಇದ್ಯಾ ಕೊಡು ಕೊಡು ನಿನ್ ಜೀವನದಲ್ಲಿ ಯಾವತ್ತಾದರೂ ಹೊಸ ಬಟ್ಟೆಗಳನ್ನ ತಗೊಂಡಿದ್ಯಾ ನೀನು ಮೋಸ್ಟ್ಲಿ ನನಗೇನೋ ಡೌಟೇ ಬಿಡು ಅಕ್ಕ ಪಕ್ಕದ ಮನೆಯವರು ಬಿಸಾಕಿರೋ ಬಟ್ಟೆನ ತಗೊಂಡ ಹಾಕೋತಾ ಇದ್ದೆ ತಾನೆ ನೀನು ಇನ್ ಯಾವತ್ತು ಆಯುಧನ ಹಿಡಿಯಲ್ಲ ಅಂತ ಮಾತು ಕೊಡು ಅರ್ಕ ಹೇಳ ಏನು ಮಾಡ್ಲಿ ವಾವ್ ಟೆಲಿವಿಷನ್ ಪ್ರೀಮಿಯರ್ ಇತಿಹಾಸ ಯಾವಾಗಲೂ ಉರುಳಿರೋ ತಲೆಗಳಿಗಿಂತ ಕತ್ತರಿಸಿದ ಕೈಗಳನ್ನೇ ಕೊಂಡಾಡೋದು ಅಂತ ಕೈಯಿಂದ ಸೃಷ್ಟಿಯಾಗಿರೋ ಚರಿತ್ರೆನೇ ಭಾನುವಾರ ಸಂಜೆ 6 ಗಂಟೆಗೆ ಕಬ್ಜಾ ನನ್ನ ಯೋಗ್ಯತೆಗೆ ಎಷ್ಟಾಗುತ್ತೋ ಅಷ್ಟರಲ್ಲೇ ಹೊಸ ಬಟ್ಟೆ ತಗೋತಾ ಇದ್ದೆ ಜಾನು ಗೊತ್ತು ಗೊತ್ತು ನಿನ್ನ ಯೋಗ್ಯತೆ ನನಗೆ ಚೆನ್ನಾಗಿ ಗೊತ್ತು ಅದೇ ರೋಡ್ ಸೈಡ್ 100 ರೂಪಾಯಿ 200 ರೂಪಾಯಿ ಅದೇ ತಾನೇ ಹುಡುಕೋತಾ ಇದ್ದೀನಿ ನೀನು ನಿನ್ನ ತಂಗಿ ನಿನ್ನ ತಮ್ಮ ಅಪ್ಪನ ಪರಿಸ್ಥಿತಿನ ನೋಡಿದ್ರೆ ಗೊತ್ತಾಗಲ್ವಾ ನೀನ ಅದಲ್ಲ ತಗೊಳ್ಳೋಕ್ ಚಾನ್ಸ್ ಇಲ್ಲ ಬಿಡು ಆ ಭಗವಂತ ನನ್ನ ತಮ್ಮ ತಂಗಿನ ನೋಡಿಕೊಳ್ಳೋಷ್ಟು ಶಕ್ತಿ ನನಗೆ ಕೊಟ್ಟಿದ್ದ ಜಾನು ಉಡೋದ್ರಲ್ಲಿ ತಿನ್ನೋದ್ರಲ್ಲಿ ತೊಟ್ಕೊಳ್ಳೋದ್ರಲ್ಲಿ ನಾನು ಯಾವತ್ತೂ ಅವರು ಕಡಿಮೆ ಮಾಡಿಲ್ಲ ಮಾಡೋದು ಇಲ್ಲ ಓಹೋ ಏನು ದೊಡ್ಡ ಡಿಸೈನರ್ ಡ್ರೆಸ್ ತಗೋತಿದ್ದೆ ನೀನು ನಿನ್ನ ತಂಗಿ ತಮ್ಮ ಅಪ್ಪನ ಪರಿಸ್ಥಿತಿ ನೋಡಿದ್ರೆ ಗೊತ್ತಾಗುತ್ತೆ ಎಂತ ತಗೋತಿದ್ದೆ ನೀನು ಅಂತ ಏನೋ ನಿನ್ನ ಪುಣ್ಯ ಚೆನ್ನಾಗಿದ್ಯೋ ಅಥವಾ ನಮ್ಮ ಅಣ್ಣನ ಅದೃಷ್ಟ ಕುಲಗೆಟ್ಟಿದ್ಯೋ ನಿನ್ನನ್ನ ಕಟ್ಕೊಂಡಿದ್ದಾನೆ ನಮ್ಮ ಅಣ್ಣ ಇದ್ದಾನೆ ಅದಕ್ಕೆ ತಾಯಿ ಮಗುಗೆ ಸೆಕ್ಯೂರಿಟಿ ತುಂಬಾನೇ ಚೆನ್ನಾಗಿದೆ ಇಲ್ಲದೆ ಹೋಗಿದ್ರೆ ನಿಮ್ಮಿಬ್ಬರಿಗೂ ರೋಡಲ್ಲಿ ಅಮ್ಮ ತಾಯಿ ಜಾನು ನನ್ನ ಮಗು ಬಗ್ಗೆ ಒಂದು ಮಾತಾಡಿದ್ರು ಚೆನ್ನಾಗಿರಲ್ಲ ಓ ಗಾಡ್ ಈ ಜಾನುಗೆ ಸ್ವಲ್ಪ ಫ್ರೀಡಂ ಕೊಟ್ರು ಸಾಕು ಲಿಮಿಟ್ ಕ್ರಾಸ್ ಮಾಡ್ಬಿಡ್ತಾಳೆ ವಿಷಯ ಎಲ್ಲೆಲ್ಲಿಗೋ ಹೋಗೋದಕ್ಕಿಂತ ಮುಂಚಿತವಾಗಿ ನಾನಲ್ಲಿ ಹೋಗ್ತೀನಿ ಏನಂದೆ ಏನಂದೆ ನೀನು ಸುಮಾ ಅಯ್ಯೋ ಎಷ್ಟು ಚೆಂದ ಕಾಣಿಸ್ತಾ ಇದೆಯಾ ಸುಮಾ ನನ್ನ ದೃಷ್ಟಿನೇ ಆಗುತ್ತೆ ಸುಮಾ ಆದ್ರೆ ಒಂದು ಎಡವಟ್ಟು ಆಗ್ಬಿಟ್ಟಿದೆ ಏನಕ್ಕ ಅದು ಎರಡು ಸೀರೆ ತೆಗೆದಿಟ್ಟಿದೆ ನಿನಗೆ ಕೊಡೋ ಅವಸರದಲ್ಲಿ ನಾನು ಉಟ್ಕೊಳ್ಳೋ ಸೀರೆನ ನಿನಗೆ ಕೊಟ್ಬಿಟ್ಟಿದ್ದೀನಿ ಹೊಸ ಸೀರೆ ಅಲ್ಲೇ ಉಳ್ಕೊಂಡ್ಬಿಟ್ಟಿತ್ತು ಒಂದು ಕೆಲಸ ಮಾಡು ಈ ಸೀರೆ ತೆಗೆದ್ಬಿಟ್ಟು ಈ ಸೀರೆ ಉಟ್ಕೋ ಪರವಾಗಿಲ್ಲ ಅಕ್ಕ ಇದೇ ಚೆನ್ನಾಗಿದೆ ಅಯ್ಯೋ ಇದು ನನ್ನ ಸೀರೆ ನಾನು ಯೂಸ್ ಮಾಡಿರೋ ಸೀರೆ ಇದು ಹೊಸ ಸೀರೆ ಇದನ್ನೇ ಉಟ್ಕೋ ತಗೋ ನೀವು ಉಟ್ಕೊಂಡಿರೋದಾದ್ರೂ ಪರವಾಗಿಲ್ಲ ನನಗೆ ಇದರ ಬಗ್ಗೆ ಹೆಮ್ಮೆ ಇದೆ ಹಂಚಿಕೊಳ್ಳೋದ್ರಿಂದ ಪ್ರೀತಿ ಹೆಚ್ಚಾಗುತ್ತೆ ಅಂತ ನಾನು ಕಲ್ತಿದ್ದೀನಿ ಹಳೇದಾದರೂ ಪರವಾಗಿಲ್ಲ ಕೊಡೋರ್ ಮನಸ್ಸಲ್ಲಿ ಪ್ರೀತಿ ಇದ್ರೆ ಅಷ್ಟೇ ಸಾಕು ಅಂತ ಅನುಭವ ನನಗೆ ಪಾಠ ಹೇಳಿದೆ ಕೆಂಡ ಸಂಪಿಗೆ ನಮ್ಮ ಕೆಂಡ ಸಂಪಿಗೆ